श्री बी एल वर्मा। मैं बी एल वर्मा ईश्वर की शपथ लेता हूं कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगा। मैं भारत की प्रभुता और अखंडता को अक्षुण रखूंगा। मैं संघ के राज्य मंत्री के रूप में अपने कर्तव्यों का श्रद्धापूर्वक और शुद्ध अंतःकरण से निर्वहन करूंगा तथा मैं भय या पक्षपात, अनुराग या द्वेष के बिना सभी प्रकार के लोगों के प्रति संविधान और विधि के अनुसार न्याय करूंगा। मैं बी एल वर्मा ईश्वर की शपथ लेता हूं कि जो विषय संघ के राज्य मंत्री के रूप में मेरे विचार के लिए लाया जाएगा अथवा मुझे ज्ञात होगा उसे किसी व्यक्ति या व्यक्तियों को तब के सिवाय जबकि ऐसे राज्य मंत्री के रूप में अपने कर्तव्यों के सम्यक निर्वहन के लिए ऐसा करना अपेक्षित हो मैं प्रत्यक्ष अथवा अप्रत्यक्ष रूप से संसूचित या प्रकट नहीं करूँगा। ಐವತ್ತೊಂಬತ್ತು ವರ್ಷದ ಬಿ ಎಲ್ ವರ್ಮಾ ಅವರು ರಾಜ್ಯಸಭೆಗೆ ಮೊದಲ ಬಾರಿಗೆ ಉತ್ತರ ಪ್ರದೇಶದಿಂದ ಆಯ್ಕೆಗೊಂಡಂಥವರು. ಸೊ 35 ವರ್ಷಗಳಿಂದ ಅವರು ಸಮಾಜ ಸೇವೆಯನ್ನು ಮಾಡಿಕೊಳ್ತಾ ಬಂದಿರುವಂತಹ ವರ್ಮಾ ಅವರು ಎಂಎ ಪದವೀಧರರು. 59 ವರ್ಷ ಉತ್ತರ ಪ್ರದೇಶದಿಂದ ಅವರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡಿ ಈಗ ಸಚಿವರನ್ನಾಗಿ ಮಾಡಲಾಗಿದೆ. श्री अजय कुमार, मैं अजय कुमार ईश्वर की शपथ लेता हूँ कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूँगा। मैं भारत की प्रभुता और अखंडता अक्षुण रखूँगा। मैं संघ के राज्य मंत्री के रूप में अपने कर्तव्यों का श्रद्धापूर्वक और शुद्ध अंतःकरण से निर्वहन करूँगा तथा मैं भय या पक्षपात, अनुराग या द्वेष के बिना सभी प्रकार के लोगों के प्रति संविधान और विधि के अनुसार न्याय करूँगा। मैं अजय कुमार ईश्वर की शपथ लेता हूँ कि जो विषय संघ के राज्य मंत्री के रूप में मेरे विचार के लिए लाया जाएगा अथवा मुझे ज्ञात होगा उसे किसी व्यक्ति या व्यक्तियों को तब के सिवा जबकि ऐसे राज्य मंत्री के रूप में अपने कर्तव्यों के सम्यक निर्वहन के लिए ऐसा करना अपेक्षित हो मैं प्रत्यक्ष अथवा अप्रत्यक्ष रूप से संसूचित या प्रकट नहीं करूँगा। ಶ್ರೀ ಅಜಯ್ ಕುಮಾರ್ ಲೋಕಸಭೆಗೆ ಉತ್ತರ ಪ್ರದೇಶದ ಖೇರಿಯಿಂದ ಆಯ್ಕೆಗೊಂಡಂಥವರು. ಎರಡನೇ ಬಾರಿಗೆ ಎಂಪಿ ಆಗಿದ್ದಾರೆ. ಜೊತೆಗೆ ಉತ್ತರ ಪ್ರದೇಶದ ಸರ್ಕಾರದಲ್ಲಿ ಶಾಸಕರು ಕೂಡ ಆಗಿದ್ದರು. 3 ದಶಕಗಳಿಂದ ಅವರು ಸಮಾಜಮುಖಿ ಕೆಲಸಗಳಲ್ಲಿ ತೊಡಕೊಂಡಿದ್ದಾರೆ. ಬಿಎಸ್ಸಿ ಮತ್ತು ಎಲ್ಎಲ್ಬಿಯನ್ನ ಕಾನ್ಪುರ್ ಯೂನಿವರ್ಸಿಟಿಯಲ್ಲಿ ಮಾಡಿದ್ದಾರೆ. 60 ವರ್ಷದ ಅಜಯ್ ಕುಮಾರ್. ಶ್ರೀ ಚೌಹಾನ್ ದೇವೂಸಿಂಗ್, मैं देव सिंह चौहान ईश्वर की शपथ लेता हूं कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगा। मैं भारत की प्रभुता और अखंडता अक्षुण रखूंगा। मैं संघ के राज्य मंत्री के रूप में अपने कर्तव्यों का श्रद्धापूर्वक और शुद्ध अंतःकरण से निर्वहन करूंगा तथा मैं भय या पक्षपात, अनुराग या द्वेष के बिना सभी प्रकार के लोगों के प्रति संविधान और विधि के अनुसार न्याय करूंगा। मैं देव सिंह चौहान ईश्वर की शपथ लेता हूं कि जो विषय संघ के राज्य मंत्री के रूप में मेरे विचार के लिए लाया जाएगा अथवा मुझे ज्ञात होगा उसे किसी व्यक्ति या व्यक्तियों को तब के सिवाय
जबकि ऐसे राज्य मंत्री के रूप में अपने कर्तव्यों के सम्यक निर्वहन के लिए ऐसा करना अपेक्षित हो, मैं प्रत्यक्ष अथवा अप्रत्यक्ष रूप से संसूचित या प्रकट नहीं करूंगा। देवसिंह चौहान लोकसभा के ಗುಜರಾತ್ ನ ಖೇದಾದಿಂದ ಆಯ್ಕೆಗೊಂಡಂಥವರು, ಎರಡನೇ ಬಾರಿಯ ಸಂಸದರು ಕೂಡ ಹೌದು, ಮತ್ತು ಗುಜರಾತ್ ಸರ್ಕಾರದ ಎರಡು ಸಂದರ್ಭದಲ್ಲಿ ಶಾಸಕರಾಗಿ ಆಯ್ಕೆಯಾಗಿದ್ದರು, ಮತ್ತು ಆಲ್ ಇಂಡಿಯಾ ರೇಡಿಯೋದ ಎಂಜಿನಿಯರ್ ಆಗಿ ಅವರು ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. 56 ವರ್ಷದ ದೇವೂತ್ ಸಿಂಗ್ ಚೌಹಾನ್ श्री भगवंत खुबा मैं भगवंत गुरुबसप्पा खुबा ईश्वर की शपथ लेता हूँ कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूँगा। मैं भारत की प्रभुता और अखंडता अक्षुण्य रखूंगा। मैं संघ के राज्य मंत्री के रूप में अपने कर्तव्यों का श्रद्धापूर्वक और शुद्ध अंतकरण से निर्वहन करूंगा, तथा मैं भय या पक्षपात, अनुराग या द्वेष के बिना सभी प्रकार के लोगों के प्रति संविधान और विधि के अनुसार न्याय करूंगा। मैं भगवंत गुरुबसप्पा खुबा ईश्वर के शपथ लेता हूँ कि जो विषय संघ के राज्य मंत्री के रूप में मेरे विचार के लिए लाया जाएगा अथवा मुझे ज्ञात होगा, उसे किसी व्यक्ति या व्यक्तियों को तब के सिवाय, जबकि ऐसी राज्य मंत्री के रूप में अपने कर्तव्यों का सम्यक निर्वहन के लिए ऐसा करना अपेक्षित हो, मैं प्रत्यक्ष अथवा अप्रत्यक्ष रूप से संसूचित या प्रकट नहीं करूंगा। ಶ್ರೀ ಭಗವಂತ ಖೂಬಾ ಅವರು ಬೀದರ್ನ ಸಂಸದರು, ಎರಡನೇ ಬಾರಿಗೆ ಅವರು ಬೀದರ್ನ ಸಂಸದರಾಗಿ ಆಯ್ಕೆಗೊಂಡಿರುವಂತಹವರು, ಜೊತೆಗೆ ಬಿಟೆಕ್ ಪದವೀಧರರು. ಲಿಂಗಾಯತ ಕೋಟಾದಲ್ಲಿ ಭಗವಂತ ಖೂಬಾ ಅವರಿಗೆ ಅವಕಾಶ ಸಿಕ್ಕಿದೆ. ರಾಜ್ಯದ ಸಚಿವರನ್ನಾಗಿ ಅವರು ಕೇಂದ್ರದ ಸಚಿವರನ್ನಾಗಿ ಮಾಡಿ ರಾಜ್ಯದ ಸೇವೆ ಸಲ್ಲಿಸಲಿಕ್ಕೆ ಇದೊಂದು ಅವಕಾಶ. ಬೀದರ್ ಕ್ಷೇತ್ರದ ಸಂಸದ ಶ್ರೀ ಭಗವಂತ ಖೂಬಾ. ರಾಜ್ಯದ ನಾಲ್ಕನೇ ಸಂಸದರು ಸಚಿವರಾಗಿ ಆಯ್ಕೆಯಾಗಿ ಈಗ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದಂಥವರು. ಮೊದಲಿಗೆ ಶೋಭಾ ಕರಂದ್ಲಾಜೆ ಅವರು ಕೂಡ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸಂಸದೆ ಎ ನಾರಾಯಣಸ್ವಾಮಿ, ಚಿತ್ರದುರ್ಗ ಕ್ಷೇತ್ರದ ಸಂಸದರು ಅವರು ಕೂಡ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದರು. ರಾಜೀವ್ ಚಂದ್ರಶೇಖರ್ ರಾಜ್ಯಸಭಾ ಸಂಸದರಾಗಿ ರಾಜ್ಯಸಭಾ ಸದಸ್ಯರು ಅವರನ್ನ ಸಂಸದರನ್ನಾಗಿ ಆಯ್ಕೆ ಮಾಡಿ ನಂತರದಲ್ಲಿ ಈಗ ಸಚಿವರನ್ನಾಗಿ ಮಾಡಲಾಗಿದೆ. ಮತ್ತು ಈಗ ಕೊನೆಯದಾಗಿ ಖೂಬಾ ಅವರು, ಭಗವಂತ ಖೂಬಾ ಅವರು ಲೋಕಸಭಾ ಬೀದರ್ ಲೋಕಸಭಾ ಎಂಪಿ ಅವರು, ಅವರು ಇವಾಗ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಒಟ್ಟಾರೆಯಾಗಿ ನಾಲ್ಕು ಮಂದಿ ರಾಜ್ಯದ ಮಂತ್ರಿಗಳು ಈಗ ಕೇಂದ್ರದ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಶೋಭಾ ಕರಂದ್ಲಾಜೆ, ಎ ನಾರಾಯಣಸ್ವಾಮಿ, ರಾಜೀವ್ ಚಂದ್ರಶೇಖರ್, ಭಗವಂತ ಖೂಬಾ, ಒಟ್ಟು ನಾಲ್ಕು ಮಂದಿಗೆ ಈ ಬಾರಿ ಸಂಪುಟದಲ್ಲಿ ಅವಕಾಶವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಕಲ್ಪಿಸಿಕೊಟ್ಟದ್ದು. ಈ ನಾಲ್ವರು ಕೂಡ ಈಗ ರಾಜ್ಯಕ್ಕೆ ರಾಜ್ಯದ ಪರವಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಕರ್ತವ್ಯವನ್ನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸುವ ಮೂಲಕವಾಗಿ ಶೋಭಾ ಕರಂದ್ಲಾಜೆ ಅವರು ಉಡುಪಿ ಚಿಕ್ಕಮಗಳೂರು ಭಾಗದ ಸಂಸದರು, ಒಕ್ಕಲಿಗ ಕೋಟಾದಲ್ಲಿ ಅವರಿಗೆ ಅವಕಾಶವನ್ನು ದೊರಕಿಸಿಕೊಡಲಾಗಿದೆ. ಜೊತೆಗೆ ಸದಾನಂದಗೌಡ ಅವರು ಇವತ್ತು ರಾಜೀನಾಮೆಯನ್ನು ಕೊಟ್ಟ ನಂತರದಲ್ಲಿ ಆ ಒಂದು ಸಮುದಾಯಕ್ಕೆ ಆ ಒಂದು ಸ್ಥಾನಮಾನವನ್ನು ಕೊಡಬೇಕಾಗಿತ್ತು ಆ ನಿಟ್ಟಿನಲ್ಲಿ. ಮತ್ತು ಒಂದು ಮಹಿಳಾ ಕೋಟಾವನ್ನು ಶೋಭಾ ಕರಂದ್ಲಾಜೆ ಅವರಿಗೆ ಮಹಿಳಾ ಕೋಟಾದ ಅಡಿಯಲ್ಲಿ ಸಿಕ್ಕಿರುವಂಥದ್ದನ್ನು ಗಮನಿಸಬಹುದು. ಕರಾವಳಿ ಭಾಗದ ಒಬ್ಬ ಹೆಣ್ಣುಮಗಳು ಅದನ್ನು ಕೂಡ ಕನ್ಸಿಡರ್ ಮಾಡಲಾಗಿದೆ. ಇದಿಷ್ಟನ್ನು ಪರಿಗಣಿಸಿ ಶೋಭಾ ಕರಂದ್ಲಾಜೆ ಅವರಿಗೆ ಇವತ್ತು ಸಚಿವ ಸ್ಥಾನ ಲಭಿಸಿದೆ. ಎ ನಾರಾಯಣಸ್ವಾಮಿ ಅವರು ದಲಿತ ಕೋಟಾದಲ್ಲಿ ಅವರಿಗೆ ಸ್ಥಾನಮಾನ ಲಭಿಸಿದೆ.
ಚಿತ್ರದುರ್ಗ ಸಂಸದರು. ಹಾಗೆ ನೋಡಕ್ ಹೋದ್ರೆ ಮೊದಲ ಬಾರಿಗೆ ಅವರು ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಅವ್ರಿಗೆ ಇದು ಒಂದು ರೀತಿ ಸರ್ಪ್ರೈಸಿಂಗ್. ಪ್ರಧಾನಿ ಮೋದಿಯವರ ಸಂಪುಟದಲ್ಲಿ ತಮಗೆ ಸ್ಥಾನಮಾನ ಸಿಕ್ಕಿರೋದ್ರಿಂದಾಗಿ ಖುಷಿಯನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ನಾನು ಒಳ್ಳೆ ಕೆಲಸಗಳನ್ನು ಮಾಡ್ತೀನಿ ಅಂತಲೂ ಕೂಡ, ಸರಳತೆಯಿಂದಲೇ ನಾನು ನಡೆದುಕೊಳ್ತೀನಿ ಅಂತಲೂ ಕೂಡ ಈಗಾಗಲೇ ಎ ನಾರಾಯಣ ಸ್ವಾಮಿ ಅವರು ಮುಂಚಿತವಾಗಿ ಹೇಳಿದರು. ಈಗ ಅವರು ಕೂಡ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಇನ್ನು ರಾಜೀವ್ ಚಂದ್ರಶೇಖರ್ ಅವರು ರಾಜ್ಯಸಭಾ ಸದಸ್ಯರು, ರಾಜ್ಯಸಭೆಯಿಂದ ಆಯ್ಕೆಯಾಗಿದ್ದಾರೆ ಕರ್ನಾಟಕದಿಂದ. ಸೊ ಆ ಮೂಲಕ ಅವರು ಕೂಡ ಈಗ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಪ್ರಧಾನಿ ನರೇಂದ್ರ ಮೋದಿಯವರ ಕ್ಯಾಬಿನೆಟ್ನಲ್ಲಿ ಸೇರ್ಪಡೆಯಾಗಿದ್ದಾರೆ ರಾಜೀವ್ ಚಂದ್ರಶೇಖರ್. ಸೊ ಅವರು 3 ಬಾರಿ MP ಆಗಿರುವಂಥದ್ದು ರಾಜೀವ್ ಚಂದ್ರಶೇಖರ್ ಅವರು. ಈಗ ಕೊನೆಯದಾಗಿ ಭಗವಂತ ಖೂಬಾ ಅವರು ಬೀದರ್ನ ಸಂಸದರು, ಅವರು ಕೂಡ ಇವತ್ತು ಲಿಂಗಾಯತ ಕೋಟಾದಡಿ ಅಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯದ 4 ಕೇಂದ್ರ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಹಾಗೆ ನೋಡೋಕ್ಕೋದ್ರೆ ಈಗ 6 ಕೇಂದ್ರ ಸಚಿವರುಗಳು ನಮ್ಮ ರಾಜ್ಯದಿಂದ ಆಯ್ಕೆಯಾಗಿರುವಂಥದ್ದನ್ನು ಗಮನಿಸಬಹುದಾಗಿದೆ. ಎ ನಾರಾಯಣ ಸ್ವಾಮಿ, ಭಗವಂತ ಖೂಬಾ, ಶೋಭಾ ಕರಂದ್ಲಾಜೆ ಮತ್ತು ರಾಜೀವ್ ಚಂದ್ರಶೇಖರ್. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವೀಶ್. ರವೀಶ್, 4 ಪದಗ್ರಹಣವನ್ನು ಸ್ವೀಕಾರ ಮಾಡಿದ್ದಾರೆ, ಈಗ ನಿರೀಕ್ಷೆಗಳು ಹೆಚ್ಚಿದೆ ಇವರುಗಳ ಮೇಲೆ? ದಿವ್ಯಾ, ಖಂಡಿತವಾಗಿಯೂ ಕೂಡ ಎಲ್ಲ ಒಂದು ಕಡೆ ಮೋದಿಯವರ ಕ್ಯಾಬಿನೆಟ್ ಪುನರ್ರಚನೆ ಸಂದರ್ಭದಲ್ಲಿ ಈ ರೀತಿಯ ರೀಸಫಲ್ ಆಗುತ್ತೆ ಅಂತ ಯಾರೊಬ್ಬರು ಕೂಡ ನಿರೀಕ್ಷೆ ಇರಲಿಲ್ಲ. ಒಂದು ರೀತಿಯಲ್ಲಿ ಬಹಳ ಬೇರೆ ಬೇರೆ ರೀತಿಯಲ್ಲೂ ಕೂಡ ಜಾತಿ ಸಮೀಕರಣ ಆಗಿರ್ಬೋದು ಮತ್ತು ಆ ರಾಜ್ಯಗಳಿಗೆ ಪ್ರಾತಿನಿಧ್ಯತೆ ಕೊಡೋದ್ರಾಗಿರ್ಬೋದು ಎಲ್ಲವನ್ನೂ ಕೂಡ ಒಂದು ರೀತಿಯಲ್ಲಿ ಒಳಗೊಂಡಂತೆ ಈ ಒಂದು ಕ್ಯಾಬಿನೆಟ್ನ ಪುನರ್ರಚನೆ ಮಾಡಿರ್ತಕ್ಕಂಥದ್ದು. ಈ ಕ್ಯಾಬಿನೆಟ್ ಪುನರ್ರಚನೆಯಲ್ಲಿ 36 ಹೊಸ ಸಚಿವರು ಏನಿದ್ದಾರೆ, ಇದರಲ್ಲಿ ಸಿಂಹಪಾಲು ಉತ್ತರ ಪ್ರದೇಶ ಜೊತೆಗೆ ಗುಜರಾತ್ ಮತ್ತು ಕರ್ನಾಟಕವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಿನಿಸ್ಟ್ರಿಗಳನ್ನು ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಕರ್ನಾಟಕದ 4 ಒಂದು ರೀತಿಯಲ್ಲಿ ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು ಬೇರೆ ಬೇರೆ ರೀತಿಯಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಯಾರೂ ಕೂಡ ಇಷ್ಟನ್ನು ನಿರೀಕ್ಷೆ ಮಾಡಿರಲಿಲ್ಲ. ಸದಾನಂದ ಗೌಡರನ್ನ ಕೈಬಿಟ್ಟಂಥ ಸಂದರ್ಭದಲ್ಲಿ ಆ ಸಂಖ್ಯೆ 2 ಅಥವಾ 3 ಏರ್ಬೋದು ಅಂತಲೂ ಹೇಳ್ತಾ ಇದ್ರು. ಆದರೆ ಈಗ ಅದನ್ನು 4 ಸ್ಥಾನಗಳನ್ನು ಕೊಡೋದ್ರ ಮೂಲಕ ಬೇರೆ ಬೇರೆ ರೀತಿಯ ರಾಜಕೀಯ ಲೆಕ್ಕಾಚಾರಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಹಾಗಾಗಿ ಈ 4 ಸ್ಥಾನಗಳನ್ನ ಕೊಟ್ಟಿರೋದ್ರ ಹಿಂದೆ ಬೇರೆ ಏನಾದರೂ ರಾಜಕೀಯ ಲೆಕ್ಕಾಚಾರ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ದೊಡ್ಡ ಮಟ್ಟದಲ್ಲೇ ಚರ್ಚೆ ಆಗ್ತಾ ಇದೆ. ಏಕೆಂದರೆ ಹಲವು ದಿನಗಳಿಂದಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ನಾಯಕತ್ವ ಬದಲಾವಣೆ ವಿಚಾರವಾಗಿ ಚರ್ಚೆಗಳಾಗ್ತಾ ಇತ್ತು. ಹಾಗಾಗಿ ಕೇಂದ್ರ ಸಚಿವ ಸಂಪುಟ ಪುನರ್ರಚನೆಯ ಬಳಿಕ ಬೇರೆ ಬೇರೆ ರೀತಿಯ ಹೆಜ್ಜೆಗಳನ್ನು BJP ಹೈಕಮಾಂಡ್ ಇಡಬಹುದು ಅನ್ನೋ ಲೆಕ್ಕಾಚಾರವೂ ಕೂಡ ಇರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಉತ್ತರ ಪ್ರದೇಶ ಮತ್ತು ಗುಜರಾತ್ ನಂತರ ಕರ್ನಾಟಕಕ್ಕೆ ಹೆಚ್ಚು ಸ್ಥಾನಗಳನ್ನು ಕೊಟ್ಟಿರತಕ್ಕಂಥದ್ದು ಈ ಒಂದು ರಾಜಕೀಯ ಲೆಕ್ಕಾಚಾರಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ದಿಕ್ಸೂಚಿ ಆಗ್ಬೋದು ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿಯೇ ಈಗ ಕೊಟ್ಟಿರ್ತಕ್ಕಂಥ 4 ಏನು ಸ್ಥಾನಮಾನ ಕೊಟ್ಟಿದ್ದಾರೆ ಅದರಲ್ಲೂ ಕೂಡ ಹೈದರಾಬಾದ್ ಕರ್ನಾಟಕವನ್ನು ಕೂಡ ಫಿಲ್ ಮಾಡ್ದಂಗಾಗಿದೆ. ಈಗಾಗಲೇ ಮುಂಬೈ ಕರ್ನಾಟಕದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಕೂಡ ಈಗಾಗಲೇ ಕ್ಯಾಬಿನೆಟ್ ಜೊತೆ ಸಚಿವರಾಗಿರ್ತಕ್ಕಂಥದ್ದು, ಕರಾವಳಿ ಭಾಗ ಮತ್ತು ಮಲೆನಾಡು ಭಾಗದಲ್ಲಿ ಕವರ್ ಮಾಡೋದಕ್ಕೆ ಶೋಭಾ ಕರಂದ್ಲಾಜೆ ಅವರು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಅದರ ಜೊತೆಗೆ ಎಲ್ಲೋ ಒಂದು ಕಡೆ ನಾರಾಯಣ ಸ್ವಾಮಿ ಅವರು ಅಂದರೆ ದಲಿತ ಒಂದು ಎಸ್ ಸಿ ಸಮುದಾಯದ ಒಂದು ಎಡಗೈ ಆ ಒಂದು ಸಮುದಾಯಕ್ಕೆ ಸೇರಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರಿಗೆ ಕೊಟ್ಟಿರ್ತಕ್ಕಂಥ ವಿಚಾರವು ಕೂಡ ಆ ಒಂದು ಮಧ್ಯ ಕರ್ನಾಟಕಕ್ಕೆ ಸೇರುತ್ತೆ ಚಿತ್ರದುರ್ಗ ಅಂತ ಸಂದರ್ಭದಲ್ಲಿ. ಈ ಎಲ್ಲ ರಾಜಕೀಯ ಒಂದು ರೀತಿಯಲ್ಲಿ ಲೆಕ್ಕಾಚಾರಗಳನ್ನು ಇಟ್ಟುಕೊಂಡೇ ಮೋದಿಯವರು ಒಂದು ಸಂಪುಟ ಪುನರ್ರಚನೆಯಲ್ಲಿ ರಾಜ್ಯಕ್ಕೆ ಈ 4 ಸ್ಥಾನಗಳನ್ನು ಕೊಟ್ಟಿರ್ತಕ್ಕಂಥದ್ದು ಅನ್ನೋ ಲೆಕ್ಕಾಚಾರ ಇದೆ. ಮುಂದಿನ ದಿನಗಳಲ್ಲಿ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ದಿವ್ಯಾ, ಸಾಮಾನ್ಯವಾಗಿ ಮೋದಿಯವರ ಕ್ಯಾಬಿನೆಟ್ ಸೇರ್ಪಡೆ ಅಥವಾ ಮೋದಿಯವರ ಯಾವುದೇ ನಡೆ ಇದ್ರೂ ಕೂಡ ಒಂದು ರೀತಿ ಸರ್ಪ್ರೈಸ್ ಎಲಿಮೆಂಟ್ ಇರುತ್ತೆ ಅಂತ. ಸೊ ಹಾಗಿದ್ರೆ ಈ 4 ಆಯ್ಕೆಯಲ್ಲಿ ಸರ್ಪ್ರೈಸ್ ಎಲಿಮೆಂಟ್ ನಾವು ಕಂಡಿದ್ವಾ, ನಿರೀಕ್ಷೆ ಇತ್ತ, ಹೇಗೆ? ಖಂಡಿತವಾಗಿಯೂ ಕೂಡ ಎಲ್ಲವನ್ನು ಕೂಡ ಒಳಗುಟ್ಟಲೇ ಮಾಡಿರ್ತಕ್ಕಂಥದ್ದು. ಅಂದರೆ ಬೇರೆ ಬೇರೆ ಹೆಸರುಗಳು ತೇಲಿ ಬರ್ತಾ ಇತ್ತು. ಲಿಂಗಾಯತ ಕೋಟಾದಲ್ಲಿ ಭಗವಂತ ಖೂಬಾ ಅವರ ಹೆಸರು ಕೂಡ ಇತ್ತು, ಆದರೆ ಅದರ ಜೊತೆಗೆ ಪ್ರಬಲವಾಗಿ ರಾಘವೇಂದ್ರ ಅವರ ಹೆಸರು ಅಂದರೆ BSY ಅವರ ಪುತ್ರ ಜೊತೆಗೆ ಶಿವಕುಮಾರ್ ಉದಾಸಿ ಅವರ ಹೆಸರು ಕೂಡ ತೇಲಿ ಬರ್ತಾ ಇತ್ತು. ಅಂತಿಮವಾಗಿ ಭಗವಂತ ಖೂಬಾ ಅವರಿಗೆ ಮಣೆಯನ್ನು ಹಾಕಿರ್ತಕ್ಕಂಥದ್ದು. ಜೊತೆಗೆ ಸದಾನಂದ ಗೌಡರ ವಿಚಾರದಲ್ಲಿ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಶಾಕಿಂಗ್. ಇದು ಕಳೆದ 1 ವಾರದಿಂದಲೂ ಕೂಡ ಈ ವಿಚಾರ ಒಳಗಡೆ ದೊಡ್ಡ ಮಟ್ಟದಲ್ಲೇ ನಡೀತಾ ಇತ್ತು. ಈ ಸುದ್ದಿಯನ್ನು ಬೆನ್ನತ್ತಿದಂಥ ಪಬ್ಲಿಕ್ TV ಕೂಡ June 27 ಈ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಈ ರೀತಿ ನಡೀತಾ ಇದೆ ಅಂದರೆ ಸದಾನಂದ ಗೌಡರನ್ನ ಕೈ ಬಿಡುವಂಥದ್ದು ಜೊತೆಗೆ ಶೋಭಾ ಕರಂದ್ಲಾಜೆ ರೀಪ್ಲೇಸ್ ಮಾಡುವಂಥದ್ದು ಅನ್ನೋದು ಕೂಡ ಬಿತ್ತರ ಮಾಡಿತ್ತು. ಹಾಗಾಗಿ ಅಲ್ಲೂ ಕೂಡ ಎಲ್ಲೋ ಒಂದು ಕಡೆ ಕಡೆ ತನಕವೂ ಕೂಡ ಅದನ್ನು ಗುಟ್ಟನ್ನು ಕಾಪಾಡಿಕೊಂಡು BJP ಹೈಕಮಾಂಡ್ ಕಡೆಗೆ ಶೋಭಾ ಕರಂದ್ಲಾಜೆ ಅವರಿಗೆ ಮಣೆ ಹಾಕಿರ್ತಕ್ಕಂಥದ್ದು. ಇದ್ರ ಜೊತೆಗೆ ರಾಜೀವ್ ಚಂದ್ರಶೇಖರ್ ಅವರ ವಿಚಾರದಲ್ಲೂ ಕೂಡ ಒಂದು ರೀತಿಯಲ್ಲಿ ಅಚ್ಚರಿಯ ನಡೆ ಅಂತಲೇ ಹೇಳ್ಬೋದು. ಪಾಂಡಿಚೇರಿಯಲ್ಲೂ ಕೂಡ ಅವರು ಕೆಲಸ ಮಾಡಿದ್ದಾರೆ ಆ ಪಕ್ಷ ಸಂಘಟನೆ ಕೆಲಸದಲ್ಲಿ ಅಂತಲೂ ಕೂಡ ಅವ್ರಿಗೆ ಈ ಬಾರಿ ಚಾನ್ಸ್ ಸಿಗ್ಬೋದು ಅಂತಲೂ ಕೂಡ ಸ್ವಲ್ಪ ಮಟ್ಟಿಗೆ ಆ ಒಂದು ದೆಹಲಿಯಲ್ಲಿ ಒಂದು ರೀತಿಯಲ್ಲಿ ಗುಸುಗುಸು ಶುರುವಾಗಿತ್ತು. ಅದರ ಜೊತೆಗೆ ನಾರಾಯಣ ಸ್ವಾಮಿ ಅವರ ವಿಚಾರದಲ್ಲಿ ಅಚ್ಚರಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೊದಲ ಬಾರಿಯ ಸಂಸದರು
ಅದರ ಜೊತೆಗೆ ಎಡಗೈ ಸಮುದಾಯದಿಂದ ಈಗಾಗಲೇ ಆ ಒಂದು ಜಿಗಜಣಿಗೆಯೂ ಕೂಡ ಈಗಾಗಲೇ ಮೊದಲ ಅವಧಿಯಲ್ಲೂ ಕೂಡ ಕ್ಯಾಬಿನೆಟ್ನಲ್ಲಿ ಸ್ಥಾನ ಪಡೆದಿದ್ರು. ಹಾಗಾಗಿ ಅವರ ಜೊತೆ ಮಾತುಕತೆ ನಡೆಸಿಯೇ ಇದನ್ನು ಫೈನಲೈಸ್ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರತಕ್ಕಂಥದ್ದು. ಒಟ್ಟಾರೆಯಾಗಿ ನಾಲ್ಕು ಹೆಸರುಗಳ ಬಗ್ಗೆ ನಾಲ್ಕು ಸ್ಥಾನಗಳ ಕೊಡ್ತಾರೆ ಅನ್ನೋದೇ ಒಂದು ರೀತಿಯಲ್ಲಿ ಡೌಟ್ ಇತ್ತು. ಹಾಗಾಗಿ ಎಲ್ಲವನ್ನು ಕೂಡ ಅಚ್ಚರಿಯಲ್ಲೇ ಮುಗಿಸಿದ್ದಾರೆ. ಯಾರೊಬ್ಬರಿಂದ ರಾಜ್ಯ ನಾಯಕರಿಂದಲೂ ಕೂಡ ಸಲಹೆಯನ್ನು ಕೇಳಿ ಅವ್ರ ಶಿಫಾರಸಿನ ಮೇರೆಗೆ ಯಾವುದನ್ನು ಕೂಡ ಮಾಡಿಲ್ಲ. ಬೇರೆ ಬೇರೆ ರೀತಿಯ ಬಿಜೆಪಿ ಹೈಕಮಾಂಡ್ ಮಟ್ಟದಲ್ಲೇ ರಾಜಕೀಯ ಲೆಕ್ಕಾಚಾರಗಳನ್ನು ಹಾಕ್ಕೊಂಡು ಈ ಒಂದು ಸಚಿವ ಸಂಪುಟ ಪುನರ್ರಚನೆಯಲ್ಲಿ ನಾಲ್ವರಿಗೆ ಸ್ಥಾನ ಕೊಟ್ಟಿರತಕ್ಕಂಥದ್ದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ದಿವ್ಯಾ, ಥ್ಯಾಂಕ್ ಯು ರವೀಶ್ ನಿಮ್ಮೆಲ್ಲ ಮಾಹಿತಿಗೆ. ಕೇಂದ್ರ ಮಂತ್ರಿಯಾಗಿ ನಾಲ್ವರು ರಾಜ್ಯದಿಂದ ಆಯ್ಕೆಯನ್ನ ಪಡ್ಕೊಂಡಿರುವಂತಹವರು ಶೋಭಾ ಕರಂದ್ಲಾಜೆ ಉಡುಪಿ ಚಿಕ್ಕಮಗಳೂರು ಸಂಸದರು ಮತ್ತು ಎ ನಾರಾಯಣಸ್ವಾಮಿ ಚಿತ್ರದುರ್ಗದ ಸಂಸದರು, ಭಗವಂತ್ ಖೂಬಾ ಬೀದರ್ನ ಸಂಸದರು, ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ರಾಜೀವ್ ಚಂದ್ರಶೇಖರ್ ಅವರು ಕೂಡ ಕರ್ನಾಟಕದಿಂದ ಪ್ರತಿನಿಧಿಸಿ ಈಗ ಸಚಿವರನ್ನಾಗಿ ಮಾಡಲಾಗಿದೆ. ಒಟ್ಟಾರೆಯಾಗಿ ಎಲ್ಲರೂ ಕೂಡ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಇದರಲ್ಲಿ ನಾರಾಯಣಸ್ವಾಮಿ ಅವರದು ಒಂದು ರೀತಿಯಲ್ಲಿ ಸರ್ಪ್ರೈಸ್, ಯಾಕಂದ್ರೆ ಮೊದಲ ಬಾರಿಗೆ ಅವರು ಎಂಪಿ ಆಗಿರುವಂಥದ್ದು. ಆದರೂ ಕೂಡ ಅವರ ಒಂದು ಪಕ್ಷನಿಷ್ಠೆಯನ್ನು ಗಮನಿಸಿ ಮತ್ತು ಎಸ್ಸಿ ಎಡಗೈ ಸಮುದಾಯಕ್ಕೆ ಕೊಡಬೇಕು ಅನ್ನೋದನ್ನು ಲೆಕ್ಕಾಚಾರ ಮಾಡಿ ಎ ನಾರಾಯಣಸ್ವಾಮಿ ಅವರಿಗೆ ಕೊಟ್ಟಿರೋ ಹಾಗೆ ಕಾಣಿಸ್ತಾ ಇದೆ. ಇನ್ನು ಶೋಭಾ ಕರಂದ್ಲಾಜೆ ಅವರು ಸದಾನಂದಗೌಡ ಅವರಿಂದ ರಾಜೀನಾಮೆ ಪಡ್ಕೊಂಡ ನಂತರದಲ್ಲಿ ಒಕ್ಕಲಿಗ ಸಮುದಾಯಕ್ಕೆ ಅದು ರೀಪ್ಲೇಸ್ ಮಾಡಬೇಕಾಗಿತ್ತು, ಅದು ಯಾರು ಅಂತ ಬಂದಂತಹ ಸಂದರ್ಭದಲ್ಲಿ ಶೋಭಾ ಕರಂದ್ಲಾಜೆ ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿತ್ತು. ಈಗ ಶೋಭಾ ಕರಂದ್ಲಾಜೆ ಅವರು ಕೂಡ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ.